गुरुर्ब्रह्मा गुरुर्विष्णु गुरुर्देव महेश्वरा गुरुर्साक्षात् परब्रह्मा तस्मै श्री गुरवे नमः नमः नमः। ವರನಿಡು ಭಗವಂತನೇ ಶರಣು ಶ್ರೀರಾಮೇಶ್ವರನೇ ವರನಿಡು ಜಗದೀಶನೇ ಕನ್ನಡ ಕಲೆಯನ್ನು ಬೆಳಗಿಸು ನಾಟ್ಯಕಂದರನ್ನು ಉದ್ಧರಿಸು ಕನ್ನಡ ಕಲೆಯನ್ನು ಬೆಳಗಿಸು ನಾಟ್ಯಕಂದರನ್ನು ಉದ್ಧರಿಸು ವಿದ್ಯಾದೇವತಿ ಸರಸ್ವತಿಯೇ ಮುಕ್ತಿ ಕೊಡುವ ಗಣಪತಿಯೇ ವಿದ್ಯಾದೇವತಿ ಸರಸ್ವತಿಯೇ ಬುದ್ಧಿ ಕೊಡುವ ಗಣಪತಿಯೇ ವಂದನೆ ಅಭಿನಂದನೆ ವಂದನೆ ಅಭಿನಂದನೆ ಅರ್ಪಣೆ ಮಾಲಾರ್ಪಣೆ ಮಾರ್ಪಣೆ ಕರಸು ರಮಣಿಗೆ ಹೊಸರಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತ ರಾಮಲಿಂಗಗೆ ನಮೋ ನಮೋ ಹೊಸರಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತ ರಾಮಲಿಂಗಗೆ ನಮೋ ನಮೋ ಕಾದಿಹೆವು ನಿಮಗಾಗಿ ಎದ್ದು ಓಡಿ ಬಾಡಿ ತಂದೆ ಕಾದಿಹೆವು ನಿಮಗಾಗಿ ಕೃಪೆಯ ಮಾಡಲು ಬಾರಂದೆ ಬಾರೆಯ ವರ ನೀಡೆಯ ಬಾರೆಯ ವರ ನೀಡೆಯ ನಿನ್ನ ಬಹುತರನು ಕರುಣಿಸಯ ನಿನ್ನ ಬಹುತರನು ಕರುಣಿಸಯ ಶರಣು ಶ್ರೀರಾಮಲಿಂಗೇಶ ವರನಿಡು ಜಗದೀಶ ಶರಣು ಶ್ರೀರಾಮಲಿಂಗೇಶ ಶರಣು ಶ್ರೀರಾಮಲಿಂಗೇಶ ಶರಣು ಶ್ರೀರಾಮಲಿಂಗೇಶ ನವನಾಡು ನಾಡಿನ ಗಗನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನವನಾಡು ನಾಡಿನ ಗಗನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಮಹಾತ್ಮ ಗಾಂಧಿ ಚಾಚಾರ್ಯರು ವೀರ ಸುಭಾಸರು ಜನಿಸಿದ ನಾಡು ಮಹಾತ್ಮ ಗಾಂಧಿ ಚಾಚಾರ್ಯರು ವೀರ ಸುಭಾಸರು ಜನಿಸಿದ ನಾಡು ವೀರ ಸುಭಾಸರು ಜನಿಸಿದ ನಾಡು ವೀರ ಸುಭಾಸರು ಜನಿಸಿದ ನಾಡು ನಾಡು ನಾಡಿನ ಜನದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ
ಗಂಗಾ ಯಮುನಾ ತುಂಗಾ ಭದ್ರ ಕೃಷ್ಣ ಕಾವೇರಿ ಜನಿಸಿದ ನಾಡು ಗಂಗಾ ಯಮುನಾ ತುಂಗಾ ಭದ್ರ ಕೃಷ್ಣ ಕಾವೇರಿ ಹರಿಯುವ ನಾಡು ಕೃಷ್ಣ ಕಾವೇರಿ ಹರಿಯುವ ನಾಡು ಕೃಷ್ಣ ಕಾವೇರಿ ಹರಿಯುವ ನಾಡು ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನಮೋ ನಮೋ ಬಸರಳಿ ಗ್ರಾಮದಲ್ಲಿ ಜನಿಸಿರುವಂತ ರಾಮಲಿಂಗೇಶಗೆ ನಮೋ ನಮೋ ರಾಮಲಿಂಗೇಶಗೆ ನಮೋ ನಮೋ ಹೇ ರಾಮಲಿಂಗೇಶಗೆ ನಮೋ ನಮೋ ನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ಜಯ ಭಾರತ ಜಯ ಭಾರತ ಓ ರಾಮಲಿಂಗೇಶ್ವರ ನೀನೊಮ್ಮೆ ಧರೆಗೆ ಬಾ ಓ ರಾಮಲಿಂಗೇಶ್ವರ ನೀನೊಮ್ಮೆ ಧರೆಗೆ ಬಾ ಓ ರಾಮಲಿಂಗೇಶ್ವರ ನೀನೊಮ್ಮೆ ಧರೆಗೆ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ಓ ರಾಮಲಿಂಗೇಶ್ವರ ನೀನೊಮ್ಮೆ ಧರೆಗೆ ಬಾ ಶ್ರೀ ರಾಮಲಿಂಗೇಶ್ವರ ನೀನೊಮ್ಮೆ ಧರೆಗೆ ಬಾ ಅನ್ಯಾಯ ತುಂಬಿದೆ ದಾರಿ ಕಾಣದಾಗಿದೆ ಅನ್ಯಾಯ ತುಂಬಿದೆ ದಾರಿ ಕಾಣದಾಗಿದೆ ಅನ್ಯಾಯ ತುಂಬಿದೆ ದಾರಿ ಕಾಣದಾಗಿದೆ ಶ್ರೀರಾಮಲಿಂಗೇಶ್ವರ ನೀನೊಮ್ಮೆ ಧರೆಗೆ ಬಾ ಶ್ರೀರಾಮಲಿಂಗೇಶ್ವರ ನೀನೊಮ್ಮೆ ಧರೆಗೆ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ಸತ್ಯ ಶಾಂತಿಯಾಗಿ ಬಾ ನಿತ್ಯ ಜ್ಯೋತಿಯಾಗಿ ಬಾ ಶ್ರೀರಾಮಲಿಂಗೇಶ್ವರ ನೀನೊಮ್ಮೆ ಧರೆಗೆ ಬಾ ನೀನೊಮ್ಮೆ ಧರೆಗೆ ಬಾ ನೀನೊಮ್ಮೆ ಧರೆಗೆ ಬಾ ತಂದೆ ಶ್ರೀರಾಮಲಿಂಗೇಶ್ವರ ನಮ್ಮ ಈ ಬಡ ಕುಟುಂಬವನ್ನ ಕೈ ಹಿಡಿದು ಕಾಪಾಡು ತಂದೆ ಅಮ್ಮ ಲೋಕ ಕಲ್ಯಾಣಿ ಲೋಕ ಕಲ್ಯಾಣಕ್ಕಾಗಿ ಯುಗ ಯುಗದಲ್ಲಿ ನೀನು ಅವತರಿಸಿ ಬಂದಂತೆ ಈ ಬಡ ಶಾಂತಾಳ ಸಲುವಾಗಿ ನೀನು ಮತ್ತೊಮ್ಮೆ ಅವತರಿಸಿ ಬಾರಮ್ಮ ತಾಯಿ ನನ್ನ ತಮ್ಮಂದ್ರು ಹುಟ್ಟಿದ ತಕ್ಷಣ ನನ್ನ ತಂದೆ ತಾನು ಕಳೆದುಕೊಂಡಿರುವ ಈ ಬಡ ಶಾಂತಾಳ ಜೀವನ ಬರೀ ಕಣ್ಣೀರನ್ನ ಕಡಲಾಗಿ ಇವತ್ತು ನಿನ್ನ ಪಾದಕ್ಕೆ ಸೇರ್ತಾ ಇದೆ ನನ್ನ ಇಬ್ಬರು ಅವಳಿ ತಮ್ಮಂದಿರಲ್ಲಿ ಒಬ್ಬ ತಮ್ಮ ಅದ್ಯಾವ ನಿಟ್ಟಿನಲ್ಲಿ ಕಳೆದು ಹೋದನೋ ಅಥವಾ ಅವನು ಸತ್ತು ಹೋಗಿದ್ದಾನೋ
ನನ್ಗೊಂದು ತಿಳಿದ ಇಂಥದ್ದರಲ್ಲಿ ಈ ಊರಿನ ಭಾರಿ ಜಮೀನ್ದಾರ ಅನ್ಸ್ಕೊಂಡಿರೋ ಶ್ರೀರಾಮಚಂದ್ರರು ಗಾಂಧರ್ವ ವಿವಾಹ ರೀತಿಯಿಂದ ನನ್ನಗಳಿಗೆ ತಾಳಿ ಕಟ್ಟಿದ್ದಾರೆ. ಕೈಯಲ್ಲಿ ಬಿಡಿ ಕಾಸು ಇಲ್ಲದೆ ಈ ಬಡವಳನ್ನ ಅವರ ಪಾದ ಸುಖರನ್ನಾಗಿ ಮಾಡಿ ಕಾಪಾಡಂತ ನನಗೆ ಬೇಡ್ಕೊತಾ ಇದ್ದೀನಿ ತಾಯಿ. ಅಕ್ಕ ಶ್ರೀರಾಮಲಿಂಗೇಶ್ವರ ಪೂಜೆ ಮಾಡಿದೆಯೇನಮ್ಮ? ಬಾತಮ್ಮ, ಪೂಜೆ ಮುಗಿಯಿತು. ಕೂಲಿ ಕೆಲಸದಿಂದ ಈಗ ಬಂದಿಯಾ? ಮತ್ತ್ಯಾಕಮ್ಮ ನಿನ್ನ ಕಣ್ಣಲ್ಲಿ ಕಣ್ಣೀರು? ಈ ಅವಳಿ ಜನಿಸಿದ ತಮ್ಮನನ್ನು ಕಳೆದುಕೊಂಡಿರುವ ದುಃಖಕ್ಕಾಗಿ ಅಥವಾ ಪರದೇಶಿ ತಮ್ಮನನ್ನು ಕಟ್ಟಿಕೊಂಡು ಸಾಗುವ ನನ್ನ ಜೀವನದ ಗತಿ ಈಗಾಯ್ತೆಂಬ ಬಾಧೆ ಅಥವಾ ವಯಸ್ಸಿಗೆ ಬಂದ ನಿನ್ನ ಮದುವೆ ಚಿಂತೆ ಹೇಳಕ್ಕ ಹೇಳು. ಇಲ್ಲ ತಮ್ಮ, ಇಲ್ಲ. ಮತ್ತ್ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಈ ಬಡ ಮನತನದಲ್ಲಿ ಜನಿಸಿದ ಈ ಜ್ಯೋತಿಯನ್ನು ನಂದಿಸಬೇಕೆಂಬ ಯಾವ ಕೋತಿ ನನ್ನ ಮಗನಾದರೂ ನಿನ್ನ ಮೇಲೆ ಕಣ್ಣು ಹಾಕಿದಾನೆ? ಹಾಗಿದ್ದರೆ ಹೇಳಮ್ಮ, ಈಗಲೇ ಹೋಗಿ ಅವನನ್ನು ದರನೆ ಎಳೆದು ತಂದ ನಿನ್ನ ಪವಿತ್ರ ಪಾದದ ಮೇಲೆ ಕಡಿದು ಹಾಕಿ ಬಿಡುತ್ತಾನೆ. ಹೇಳಮ್ಮ, ಅವನ್ ಯಾರಂತ? ಇಲ್ಲಪ್ಪ, ಹಾಗೇನೂ ಇಲ್ಲ. ಆದ್ರೆ ನಾನು ನಿನಗೆ ತಿಳಿಸದೆ ಒಂದು ತಪ್ಪು ಮಾಡಿಬಿಟ್ಟಿದ್ದೀನಿ. ಎಂದೂ ತಪ್ಪು ಮಾಡದ ನನ್ನ ಅಕ್ಕ ಎಂದೂ ತಪ್ಪು ಮಾಡುವಳೆ? ಅದೆಂದಿಗೂ ಸಾಧ್ಯವಿಲ್ಲ. ಹೌದು ತಮ್ಮ, ದೇವರು ಈ ಬಡ ಹೆಣ್ಣು ಮಕ್ಕಳಿಗೆ ಇಂಥ ರೂಪಾಯವನ್ನು ಕೊಟ್ಟು ತಪ್ಪು ಮಾಡಿದ್ದಾನೆ. ಅಂದರೇನಕ್ಕ ನಿನ್ನ ಮಾತು? ಹೌದಪ್ಪ, ಧರ್ಮ ತುಂಬಿದ ಮನೆ ಎಂದು ಖ್ಯಾತಿ ಪಡೆದಿರುವ ಈ ಊರಿನ ಧನಿಕ ನನ್ನ ಮೇಲೆ ಮನಸ್ಸು ಮಾಡಿ ಅಕ್ಕ ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟನೆ ಜಮೀನ್ದಾರ. ಹಾಗಿದ್ದರೆ ಹೇಳಮ್ಮ, ಈಗಲೇ ಹೋಗಿ ಅವನು ದರನೆ ಎಳೆದು ತಂದ ನಿನ್ನ ಕೊರಳಿಗೆ ತಾಳಿ ಕಟ್ಟಿಸಿ ಬಿಡುತ್ತೇನೆ. ಹೇಳಮ್ಮ, ಅವನ್ ಯಾರಂತ? ಗಾಂಧರ್ವ ರೀತಿಯಿಂದ ನನ್ನ ಕೊಳಗೆ ತಾಳಿ ಕಟ್ಟಿದ್ದಾರೆ. ಆದ್ರೆ ತಾಳಿ ಕಟ್ಟಿದ ಅಂದು ಅವರ ಕೈ ನನ್ನ ದೇಹಕ್ಕೆ ಸ್ಪರ್ಶವಾಗಿದೆ ವಿನಃ ಎಲ್ಲಿವರೆಗೂ ಇವಳು ನನ್ನ ಮಡದಿ ಅಂತ ಅವರು ಕರೆದುಕೊಂಡು ಹೋಗೋದಕ್ಕೆ ಬಂದೇ ಇಲ್ಲ. ಇಷ್ಟಕ್ಕೆಲ್ಲ ಕಾರಣ ಈ ಬಡತನ. ಅಳಬೇಡಕ್ಕ, ಅಳಬೇಡ. ನಿನಗೆ ಮೋಸ ಮಾಡಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಜಮೀನ್ದಾರ ಆ ರಾಜವರ್ಮನ ಇಲ್ಲ ರವಿವರ್ಮನ ಇಲ್ಲ ಶ್ರೀರಾಮಚಂದ್ರನ, ಈ ಮೂವರಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಪುಂಡನನ್ನು ಹೆಡೆಮುರೆ ಕಟ್ಟಿ ಹೊತ್ತು ತಂದ ಸತಿಯೇ ನನ್ನ ಸಂಸಾರದ ಜ್ಯೋತಿ ಎಂದು ನಿನ್ನ ಕೈ ಹಿಡಿಸದಿದ್ದರೆ ನಾನು ನಿನ್ನ ಸಹೋದರ ಬೀರನೇ ಅಲ್ಲ. ಇದು ನಿನ್ನ ಪಾದದಾನೆಗೂ ಸತ್ಯ. ಬಡವರ ದೇವರು ಅನಿಸ್ಕೊಂಡಿರುವ ಅವರೇ ಶ್ರೀರಾಮಚಂದ್ರರು. ಅಕ್ಕ, 10 ಜನರಿಗೆ ಒಡೆಯನಾಗಿ ಧರ್ಮ ತುಂಬಿದ ಮನೆಗೆ ದೇವರನಿಸಿಕೊಂಡಿರುವ ಶ್ರೀರಾಮಚಂದ್ರರು ಇಂತಹ ಚಾಂಡಾಲ ಕೆಲಸ ಮಾಡಿದರೆ ಸತ್ಯ ನುಡಿಯುವ ಸರ್ದಾರರೇ ಸುಳ್ಳಿನ ಜಾರಟೆ ಬಾರಿಸಿ ಮೋಸದ ನುಡಿ ಮುತ್ತಿನ ಮಳೆಗರೆದರಮ್ಮ. ಆಯ್ತಮ್ಮ, ಆಯ್ತು. ಯಾವ ಬಲ್ಲದ ಜಮೀನ್ದಾರೇ ಆಗಲಿ, 10 ಪ್ರಿಯ ದೇವರೇ ಆಗಲಿ, ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿ ಕೊಡುವುದೇ ಈ ನನ್ನ ಮಾತಿನ ಗುರಿ. ಅಕ್ಕ, ನಾನು ಬರುವೆ. ಶಬಾಸ್ ಬೀರಣ್ಣ, ಶಬಾಸ್. ಮುಕ್ತಿ ಮಂದಿರದಲ್ಲಿ ನ್ಯಾಯ ದೊರಕಿಸುವುದು ನಿನ್ನ ಮಾತಲ್ಲ ಬೀರಣ್ಣ, ನಿನ್ನ ಮಾತಲ್ಲ. ಶಾಶ್ವತವಾಗಿ ಉಳಿಯುವುದು ನಿನ್ನಕ್ಕ ಶಾಂತಾಳ ಪ್ರೀತಿ. ಬನ್ನಿ ದನಿಕರೇ, ಎದ್ದೇಳಿರಿ. ಈ ನಿಮ್ಮ ನಿರ್ಧಾರದ ಛಲ ಪೂರೈಸಲಿ. ವೇಳೆ ಗತಿಸಿತು ಅಂತ ನಿಮಗೆಲ್ಲ ಚಿಂತೆನಾ? ಹಡೆದ ನನ್ನ ತಂದೆ ನನ್ನಿಂದ ದೂರಾದರಂತ ಬರೋದನ್ನ ನಿಲ್ಲಿಸಿದೆ.
ಹಾ ಬೀರ, ಈ ನಿನ್ನಕ್ಕ ಈ ಧರ್ಮ ತುಂಬಿದ ಮನೆಗೆ ನನ್ನ ಮಡದಿಯಾಗಿ ಮನೆ ತುಂಬಿದ್ದಾಳೆ ಬೀರಣ್ಣ, ಮನೆ ತುಂಬಿದ್ದಾಳೆ. ನಾನೀಗ ಅವಳನ್ನು ಕರೆದುಕೊಂಡು ಹೋಗುತ್ತೇನೆ ಬೀರಣ್ಣ, ಕರೆದುಕೊಂಡು ಹೋಗುತ್ತೇನೆ. ಎಂತ ಮಾತು ದನಿಕರೆ ಇದು. ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನಾವಿರದಿದ್ದರು ನಮ್ಮ ಜೊತೆ ಬೀಗ್ತನ ಬೇಯಿಸಿದಿರಲ್ಲ, ನಿಮಗೆ ದೇವರನ್ನಲೋ ಅಥವಾ ದೇವ ಮಾನವರನ್ನಲೋ? ಬರೀ ಮಾನವನೆಂದರೆ ಸಾಕು ಬೀರಣ್ಣ, ಮಾನವನೆಂದರೆ ಸಾಕು. ಯಾಕೆ ಶಾಂತ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರೇಕೆ? ಸ್ವಾಮಿ, ನಿಮ್ಮ ಅಂತಸ್ತಿಗೆ ತಕ್ಕಂತೆ ನನ್ನಲ್ಲಿ ಒಡವೆ ವಸ್ತ್ರಗಳು. ಗಂಡನ ಮನೆಗೆ ಏನು ತರೋದು ಅಂತ ನಿಮಗೆಲ್ಲ ಚಿಂತೆನಾ? ಅಯ್ಯೋ ಹುಚ್ಚಿ, ಬೆಳ್ಳಿ ಬಂಗಾರ ಪೀತಾಂಬ್ರ ಸೀರೆಗಿಂತ ನಿನ್ನ ಗುಣವೇ ಶೃಂಗಾರವಾಗಿರುವಾಗ ಆ ಒಡವೆಗಳ ಚಿಂತೆ ಮಾಡಬಾರದು ಶಾಂತ. ಸದಾ ಮುತ್ತು ರತ್ನದಿಂದ ಪರಿಶೋಭಿಸುವ ನೀನಾವ ಚಿಂತೆ ಮಾಡಬಾರದು ಶಾಂತ, ನೀನಾವ ಚಿಂತೆ ಮಾಡಬಾರದು. ಆದ್ರೂ ಸ್ವಾಮಿ, ನನ್ನದೊಂದು ಮಾತನಾಡಿಸ್ಕೊಡ್ತೀರಾ? ಅದೇನಂತ ಸಂಕೋಚವಿಲ್ಲದೆ ಕೇಳು ಶಾಂತ, ಖಂಡಿತವಾಗಿ ನಡೆಸಿಕೊಡುತ್ತೇನೆ. ಈ ಬಡತನದ ಸುಳಿಯಲ್ಲಿ ನಕ್ಕು ಸೋತಿರುವ ಈ ಹೆಣ್ಣಿನ ಬೆನ್ನ ಹಿಂದೆ ಬಿದ್ದು ಬಂದ ನನ್ನ ತಮ್ಮ ಅನ್ನುವ ರತ್ನ ಹೊಂದಿದೆ. ಈ ಪರದೇಸಿ ನನ್ನ ತಮ್ಮನಿಗೆ ಅಕ್ಕ ಅಂದ್ರು ನಾನೇ, ತಂದೆ ತಾಯಿ ಅಂದ್ರು ನಾನೇ. ಅವನನ್ನ ಹಕ್ಕಿ ತರ ನನ್ನ ಪಕ್ಕದಲ್ಲಿ ಇಟ್ಕೊಂಡು ನಾನು ಜೋಪಾನ ಮಾಡಿದ್ದೇನೆ. ಅದಕ್ಕೋಸ್ಕರ ನನ್ನ ತವರ ಮನೆ ಉಡುಗೊರೆಯಾಗಿ ಅವನ್ನ ನಿಮ್ಮ ಮನೆಗೆ ಕರ್ಕೊಂಡು ಬರಬೇಕಂತ ನನ್ನ ಆಸೆ ಇದೆ. ದಯವಿಟ್ಟು ಇದನ್ನ ನೆರವೇರಿಸಿಕೊಡಿ ಅಂತ ನಿಮ್ಮ ಪಾದ ಹಿಡಿದು ಬೇಡ್ಕೊಂಡು. ಎದ್ದೇಳು ಶಾಂತ, ಎದ್ದೇಳು. ಸದಾ ಬುದ್ಧಿ ಶೂನ್ಯಳಾಗಿ ಬಡಬಡಿಸುವ ನೀನು ಭ್ರಮೆ ಎಂಬ ನಿದ್ರೆಯಿಂದ ಮೊದಲು ನೀನೆಚ್ಚರವಾಗು ಶಾಂತ, ಮೊದಲು ನೀನೆಚ್ಚರವಾಗು. ಅಚ್ಚರಿಯಾಗುವಂತ ಕೆಚ್ಚಡೆಯ ಎಣ್ಣೆ ನೀನಿರುವಾಗ ರೊಚ್ಚಿನಿಂದ ಹೋರಾಡುವ ನಿನ್ನ ತಮ್ಮ ಬೀರ ನನ್ನ ವರ್ಚಸ್ಸಿಗೆ ತಕ್ಕಂತ ಹುಲಿ. ಈ ಹುಲಿ ಇಂದಿನಿಂದ ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆಗೆ ಬರಬೇಕು ಶಾಂತ, ನನ್ನ ಮನೆಗೆ ಬರಬೇಕು. ಇವನೇ ಇಂದಿನಿಂದ ನನ್ನ ಅಂಗರಕ್ಷಕ ಶಾಂತ, ಅಂಗರಕ್ಷಕ. ಸ್ವಾಮಿ, ಹಾಗಂತ ಇವನಿಗೆ ಈಗಲೇ ಶೃಂಗರಿಸಿದ ಬಟ್ಟೆಗಳನ್ನು ತಂದಿದ್ದೇನೆ ಶಾಂತ. ಹಾ ಬೀರಣ್ಣ, ತೆಗೆದುಕೋ ಇದನ್ನ, ಒಳಗಡೆ ಹೋಗಿ ಡ್ರೆಸ್ ಮಾಡಿಕೊಂಡು ಬಾ ಬೀರಣ್ಣ. ಆಯ್ತು ಮಾಮ, ಈಗಲೇ ಬರ್ತೇನೆ. ಸ್ವಾಮಿ, ನೀವಾಡಿದ ಪ್ರತಿಯೊಂದು ನುಡಿಯಲ್ಲಿ ಆ ದೇವರ ನುಡಿ ಇರುವಾಗ ಬಡವರಿಗೆ, ಬಡವರ ಪಾಲಿಗೆ ದೇವರ ನೀವು. ಶಾಂತ, ಯಾರವರು ಬಡವರು ಶಾಂತ, ಯಾರವರು ಬಡವರು? ದಿನನಿತ್ಯ ನ್ಯಾಯದ ತಲೆಯ ಮೇಲೆ ಕಾಲಿಟ್ಟು ಅನ್ಯಾಯವೇ ನನ್ನ ಉಸಿರೆಂದು ಖುಷಿಯಾಗಿ ಹೇಳುವ ಹೇಸಿದರೆ ನಿಜವಾದ ಬಡವರು ಶಾಂತ, ನಿಜವಾದ ಬಡವರು. ದಾನ ಧರ್ಮವನ್ನು ಮಾಡದೆ ಕರ್ಮದ ಹೆಗಲೇರಿ ಕಳ್ಳ ಕದೀಮರಾಗಿ ಬಾಳುವರೆಲ್ಲ ನಿಜವಾದ ಬಡವರು ಶಾಂತ, ನಿಜವಾದ ಬಡವರು. ನಾಡಿನ ಹೆಣ್ಣೆ ಜಗದ ಕಣ್ಣುವುದನ್ನು ಮರೆತು ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿ ಆ ಹೆಣ್ಣಿನ ಜೀವನವನ್ನೇ ಹಿಂಡಿದ ಬಂಡರೆಲ್ಲ ನಿಜವಾದ ಬಡವರು ಶಾಂತ, ನಿಜವಾದ ಬಡವರು. ತಂದೆ ತಾಯಿಗಳೇ ದೇವರೆಂಬುದನ್ನು ಮರೆತು ಹಂದಿಯಾಗಿ ಮನೆ ಸೇರಿ ಮೊತ್ತಿಟ್ಟ ಮೋಹಿನಿಯರೇ ದೇವರೆಂದು ಹೇಳುವ ಕತ್ತೆಗಳೇ ನಿಜವಾದ ಬಡವರು ಶಾಂತ, ನಿಜವಾದ ಬಡವರು. ಬಡ್ಡಿ ಸಾಲದ ದೊಡ್ಡ ಸ್ಥಿತಿಯಲ್ಲಿ ಗುಡ್ಡದಾಕಾರದ ಹಣವನ್ನು ಗಳಿಸಿಕೊಂಡು ನಿತ್ಯ ಸತ್ಯವನ್ನೇ ಮರೆತಿರುವ ಆ ರವಿ ರಾಜವರ್ಮರು ನಿಜವಾದ ಬಡವರು ಶಾಂತ, ನಿಜವಾದ ಬಡವರು. ಶಾಂತ, ನಿತ್ಯ ನಿನ್ನ ಗುಣಶೀಲ ರತ್ನದಿಂದ ಪರಿಶೋಭಿಸುವ ಬಡವಳಲ್ಲ ಶಾಂತ, ನಿಜವಾಗಿ ನೀನೇ ಶ್ರೀಮಂತ. ಸಾಕು ಸ್ವಾಮಿ,
ಸಾಕ್ ಮಾಡಿ. ಹಾಗಂತ ನವಿಲಿನ ಹಾಗೆ ನಟನೆ ಮಾಡಿ ಈ ನಲ್ಲನ ಕೆನ್ನೆಗೆ ಒಂದು ಸಿಹಿ ಮುತ್ತನ್ನು ನೀಡಿ ನಿನ್ನ ಕೋಗಿಲೆಯ ಕಂಠದಿಂದ ಒಂದು ಸುಮಧುರವಾದ ಗೀತೆಯನ್ನು ಹಾಡುಬಾರೇ ನನ್ನ ರಾಣಿ. ಹೌದಾ ಸ್ವಾಮಿ? ತುಡಿಬಿಡಿ ಹೆಂಡತಿ ನೀನು ಹೂವಾನಿನ ಮೈ, ತುಡಿಬಿಡಿ ಹೆಂಡತಿ ನೀನು ಹೂವಾನಿನ ಮೈ, ಎಂತ ಬಿಸಿಯಿತು ನನ್ನ ಕೈಗೆ ಇದು ಸ್ವೀಟು. ಭೂಮಿ ಮೇಲೆಲ್ಲೋ ಸ್ವರ್ಗ ಕೆಳಗೆಲ್ಲೋ ಮನಸ್ಸು ಒಳಗೆಲ್ಲೋ, ಜಗವೆಲ್ಲ ಮೋಹಮಯ ಪ್ರೇಮ ಸ್ನೇಹ ನಿನ್ನದರದಿಂದ. ಕಣ್ಣಿಂಟಿ ನೀನು ಹೂವಾನಿನ ಮೈ. ಒಂದೇ ಈ ಮುತ್ತು ನೀನು ಅದರರ್ಧ ನಾನು ಅದರರ್ಧ, ನನ್ನ ಅರ್ಧ ನಾಡಿದು ಆದ ದಿನಗಳಲ್ಲಿ ನಿನ್ನ ಮಂಚಿಗೊಳೆದು. ವೀರಣ್ಣ, ಏ ವೀರಣ್ಣ, ಬಂದೆ ಮಾಮ ಬಂದೆ. ಬಾ ವೀರಣ್ಣ, ತೆಗೆದುಕೋ ಈ ಬಂದೂಕನ್ನ. ಇದು ನನ್ನ ನಿನ್ನ ರಕ್ಷಣೆಗಾಗಿ ಸದಾ ನಿನ್ನ ಹತ್ತಿರವಿರಲಿ ವೀರಣ್ಣ, ಸದಾ ನಿನ್ನ ಹತ್ತಿರವಿರಲಿ. ವೀರಣ್ಣ, ನೀ ಹಿಡಿದಿರುವುದು ಬಂದೂಕಲ್ಲ, ಅದು ನನ್ನ ಜೀವ. ಈ ಜೀವನ ಹೇಗೆ ರಕ್ಷಣೆ ಮಾಡಬೇಕೆಂಬುದು ನಿನಗೆ ಚೆನ್ನಾಗಿ ಗೊತ್ತಿರಬೇಕು ವೀರಣ್ಣ. ಗೊತ್ತಿದೆ ಮಾವ, ಚೆನ್ನಾಗಿ ಗೊತ್ತಿದೆ. ಅಷ್ಟೇ ಅಲ್ಲ ವೀರಣ್ಣ, ಇದರಿಂದ ಬಡವರ ಮಾನ ಪ್ರಾಣ ಶೀಲ ಹಾಗೂ ಸಿಂಧೂರಗಳನ್ನ ಕಾಪಾಡುವ ದೊರೆ ನೀನಾಗಬೇಕು ವೀರಣ್ಣ, ದೊರೆ ನೀನಾಗಬೇಕು. ಆಯ್ತು ಮಾಮ ಆಯ್ತು, ಇಂದಿನಿಂದ ನಿಮ್ಮ ಮಾತನ್ನು ಸತ್ಯವಾಗಿ ನಡೆಸುತ್ತೇನೆ.
ಅಂದು ಸಿಂಧೂರ ಲಕ್ಷ್ಮಣಿಗೆ ತನ್ನ ಅಳಿಯ ನರೀಶ ಮಾತು ಕೊಟ್ಟು ನಡೆದಂತೆ ಇಂದು ಅದೇ ಮಾತನ್ನು ನಡೆಸುತ್ತೇನೆ. ಬಡವರಿಗೆ ಬಂಧುವಾಗಿ, ಧರ್ಮದ ಸಿಂಧುವಾಗಿ, ನಾಡಿನ ಜನತೆಯ ರಕ್ಷಕನಾಗಿ ಸದಾ ಪಂಚನ್ಯ ಕಟ್ಟಿ ನಿಂತಿರುವ ಈ ನಿಮ್ಮ ಛಲದ ಕೀರ್ತಿಯನ್ನು ಆಕಾಶದ ಹತ್ತಿರ ಹಾರಿಸಿ ನಿತ್ಯ ಸತ್ಯದ ತಲೆ ಮೇಲೆ ಕಾಲಿಟ್ಟು ಮೆರೆಯುವ ರೌಡಿಗಳಿಗೆ ನಾನು ರೌಡಿ ರಾಜನಾಗಿ, ಬಡವರ ಮಾನ ಪ್ರಾಣ ಸೀದಾ ಹಾಗೂ ಸಿಂಧೂರ ರಕ್ಷೆಗಳ ತಂದೆಯಾಗಿ, ಅಂದರೆ ಬಾಳಿಗೆ ದೇವರಾದ ನಿಮ್ಮ ಶ್ರೀ ಚರಣದ ಸೇವಕನಾಗಿ, ನಿಮ್ಮ ಹೆಸರನ್ನು ಇಡೀ ನಾಡಿನ ಉಸಿರಾಗಿ ನಾನು ಮಾರ್ಪಡಿಸದೇ ಹೋದರೆ ನಾನು ನಿನ್ನ ಅಳಿಯ ಬೀರನೇ ಅಲ್ಲ. ಇದು ನಿನ್ನ ಪಾದದಾನೆಗೂ ಸತ್ಯ. ಎದ್ದೇಳು ಬೀರಣ್ಣ. ಸಂತೋಷ ಬೀರಣ್ಣ, ಸಂತೋಷ. ನಿನ್ನಂತ ಅಳಿಯ ಸಿಗಬೇಕಾದರೆ ಯಾವ ಜನ್ಮದ ಪುಣ್ಯವೋ ನಾನು ನಡೆ ಬೀರಣ್ಣ. ನಾ ಕಟ್ಟಿದ ಆಶಾ ಗೋಪುರಕ್ಕೆ ಸದಾನಿ ಕಳಸವಾಗಿ ಬೆಳಗುತ್ತಿರು. ನಾಡ ಜನತೆಯ ಸೇವೆ ಮಾಡಬೇಕೆಂಬ ನನ್ನ ಉಸಿರಿಗೆ ನೀ ಉಸಿರಾಗಿ ಸದಾ ಬೆಸೆಯುತ್ತಿರು. ಅಂದಾಗ ಬಸಿರು ತುಂಬಿದ ನಾರಿಯರು ತಮಗೆ ಹುಟ್ಟುವ ಮಗುವಿಗೆ ನಮ್ಮ ಹೆಸರು ಕರೆಯುವರು ಬೀರಣ್ಣ, ನಮ್ಮ ಹೆಸರು ಕರೆಯುವರು. ಸದಾ ಶ್ರೀಮಂತರ ಗರ್ಜನೆಯ ಕುಸಿಯುವ ಬಡವರ ಹೆಗಲಿಗೆ ಹೆಗಲು ಕೊಟ್ಟು ಅವರ ಬಂಧನ ಬಿಡಿಸುವ ಬಾಂಧವರು ನಾವಾಗಬೇಕು ಬೀರಣ್ಣ, ನಾವಾಗಬೇಕು. ಯಾಕೆ ಶಾಂತ, ನಾ ಹೇಳಿದ ಮಾತಿನಲ್ಲಿ ಏನಾದರೂ ತಪ್ಪಿದೆಯಾ? ಹೌದು ಸ್ವಾಮಿ, ಹೌದು. ಹಾಗಂತ ವೇಳೆ ಆಯಿತು, ನಡೆಯಿರಿ, ಎಲ್ಲರೂ ನಮ್ಮ ಮನೆಗೆ ಹೋಗೋಣ. ಅಕ್ಕ, ಇದೇ ಸಂತೋಷ ಸಮಯದಲ್ಲಿ ಎಲ್ಲರೂ ಕೂಡಿ ಒಂದು ಗೀತೆ ಹಾಡೋಣ ಬನ್ನಿ. ಅಲ್ಲುಂಟು ಇಲ್ಲುಂಟು ಎಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳುಗಿ ಏಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆಗೆ ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನನ್ನ ದೀಪ ಹರಿತು ಬಾಳಲಿ ಜನ್ಮ ಸಾಫಲ್ಯ. ಮಂತ್ರಾಲಯ ಮನಸೇ ದೇವಾಲಯ.
ಸಿಂಹರಾಜ ಏಯ್! ಈ ಸಿಂಹಾದ್ರಿ ಬೆಟ್ಟಕ್ಕೆಲ್ಲ ನಾನೇ ಪಟ್ಟದ ರಾಜನೆಂದು ಅಟ್ಟಹಾಸದಿಂದ ಮೆರೆಯುತ್ತಿರುವನಲ್ಲ ಆ ಶ್ರೀರಾಮಚಂದ್ರ. ನಿನ್ನ ಸೊಕ್ಕಿನ ಘಟ್ಟ ಉರುಳಿಸಬೇಕಾದರೆ ನಾನಿಂದು ನಿನ್ನ ಸ್ನೇಹ ಬೆಳೆಸಲೇಬೇಕು. ಶ್ರೀರಾಮಚಂದ್ರ ಏಯ್! ಅಂದದ ಊರಿಗೆಲ್ಲ ನನ್ನ ಮಗನೇ ನೀನೇ ರವಿಚಂದ್ರನಿದು. ಹಗಲು ಗಣಸು ಕಾಣುತ್ತಿರುವೆಯಲ್ಲ, ಮೊದಲು ನಿನ್ನ ತಂದೆಯ ಕೊಲೆಯಾಗಲೇಬೇಕು. ಅಂದಾಗ ತೀರೋದು ನಮ್ಮ ಅಣ್ಣ ತಮ್ಮರ ಸೇಡು. ಮಬ್ಬು ಜನಾಂಗದ ತಲೆಯಲ್ಲಿ ಬೀಜ ಉಂಡು ಬಿತ್ತಿ ಆ ಶಾಂತಿಯ ಕೈ ಹಿಡಿದು ಸಿಂಹಾದೇಶ್ವರನಾಗಿ ಮೆರೆಯಬೇಕೆಂದಿರುವ ನಿನ್ನ ಪ್ರೇಮದ ಬಳ್ಳಿಯನ್ನು ಕತ್ತರಿಸಿ ಹಾಕಿ ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರುತ್ತಿರುವ ರೂಪವತಿ ಶಾಂತಿಯನ್ನು ನಾನು ದಕ್ಕಿಸಿಕೊಳ್ಳದಿದ್ದರೆ ರವಿವರ್ಮನೇ ಅಲ್ಲ. ಹಣ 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 ಹಣದ ಭ್ರಮೆಯಲ್ಲಿ ಬದುಕುತ್ತಿರುವ ಈ ಜನ ಹಣವನ್ನಿದ್ದರೆ ಸಾಕು, ಸತ್ತ ಪ್ರೇಯಸಿಗೂ ಕೂಡ ತಾಜ್ ಮಹಲ್ ಕಟ್ಟಬಹುದು. ಹಣ ಇರದೇ ಹೋದರೆ ಜೊತೆಗಿರೋ ಪ್ರೇಯಸಿಗೆ ತಾಳಿನೂ ಕಟ್ಟಕ್ಕಾಗಲ್ಲ. ಸಿಗರೇಟ್, ಆಲ್ಕೋಹಾಲ್, ಡ್ರಗ್ಸ್ ಕೊಡೋ ಕಿಕ್ಕಿಗಿಂತ ದುಡ್ಡು ಕೊಡೋ ಕಿಕ್ಕೇ ಜಾಸ್ತಿ. ದುಡ್ಡಿದ್ರೇನೆ ಮರ್ಯಾದೆ, ಪ್ರೀತಿ. ದಿಸ್ ಇಸ್ ಇಂಡಿಯಾ. ವಸ್ತುಗಳು ಬೇಕಾದ್ರೆ ದುಡ್ಡಿಂದ ಕೊಂಡ್ಕೋಬೇಕು. ರೆಸ್ಪೆಕ್ಟ್ ಬೇಕಾದ್ರೆ ದುಡ್ಡು ನಮ್ಮ ಮೈ ಮೇಲೆ ಬೇಕು. ರಸ್ತೆ ಮೇಲೆ ಗಾಡಿ ಕಟ್ಕೊಂಡು ನಿಂತವನು ನೋಡಿ ಜನರು ಚಿಲ್ಲ ಬೆಳ್ಳಿ ಚಿಂದಿಯಾಗೋರು. ಓಡಲೇ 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 ಇರಲಿಲ್ಲ ಜೋಗಿ ಬಂದ ಓಡಲೇ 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 ಓಡಲೇ. अंगार के सामने सिंगर का क्या काम है तो पागल? मैं अंगार हूँ, अभी तो जातू पर तातू और पिक्चर बाकी है. ಹೇ ಯೋಧ ನಿನಗೆ ನೀನೇ ಆಯುಧ. ಹೇ ಯೋಧ ನಿನಗೆ ನೀನೇ ಆಯುಧ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನಸ್ಸನಿಟ್ಟು ನನ್ನ ಒಳಗಿದ್ದಾನೆ ನನ್ನ ಕತ್ತೊಳಗೆ. ಯಾರು ಪ್ರೀತಿ ಮತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ನನ್ನ ಒಳಗಿದ್ದಾನೆ ನನ್ನ ಕತ್ತೊಳರು. ಅವಳರ ಹುಡುಗಿ ನನ್ನನ್ನೇ ಹುಡುಗಿ ಪ್ರೀತಿಸುತ್ತೀನಿ ಎಂದು ಕಾಡುತ್ತಾಳೆ. ಹತ್ತಿರ ಬರದೆ ಹುಡನು ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ. ಪ್ರೀತಿಗಿಲ್ಲ ಜಾತಿಯಂದಿ ಬಡವನ್ಯಾಕ ನಂಬಿಸಿಕೊಂಡಿ. ಸ್ವರ್ಗವಲ್ಲ ತಿರುಗಿದ ಸಂಧಿ ನಗತನಲ್ಲ ನೋಡಿದ ಮಂದಿ ತಂಗಾಳಿ